ಕೃಷ್ಣ ರುಕ್ಮಿಣಿಯ ಕಥೆಯ ನೋಡಿರಿ, ಕಲಿಯುಗ ಕೃಷ್ಣ ರುಕ್ಮಿಣಿಯ ಕಥೆಯ ಕೇಳಿರಿ. ಅಂಕಲ್, ನಿಜ ಹೇಳ್ಬೇಕಂದ್ರೆ ನಾನು ನಿಮ್ಮನ್ನ ನೋಡಿ ನಿಮ್ಗೊಂದು ಥ್ಯಾಂಕ್ಸ್ ಹೇಳ್ಬೇಕು ಅನ್ಕೊಂಡಿದ್ದೆ. ಥ್ಯಾಂಕ್ಸ್ ನನಗೆ ಯಾಕವ್ವ? ಯಾಕಂದ್ರೆ ಇಷ್ಟೊಂದು ಒಳ್ಳೆ ಗಂಡನ್ನ ನನಗೆ ಬಿಟ್ಕೊಟ್ರಲ್ಲ, ಅದಕ್ಕೆ. ನನಗೆ ಏಳೇಳು ಜನ್ಮದಲ್ಲೂ ಇಂಥ ಮನೆ, ಇಂಥ ಅತ್ತೆ, ಇಂಥ ಗಂಡ ಸಿಗಬೇಕು ಅಂತ ದಿನಾ ದೇವ್ರ ಹತ್ರ ಬೇಡ್ಕೋತೀನಿ. ಅದಕ್ಕೆ ನಿಮ್ಮ ಹಾರೈಕೆ ಕೂಡ ಬೇಕು. ಏನು ವಿನಯ, ಏನು ವಿನಯ, ಲೇ ಕಿಟ್ಟಪ್ಪ, ನನ್ನ ಮಗಳನ್ನು ಬಿಟ್ಟು ಇವಳು ಮದುವೆ ಆಗಿದ್ದು ಸಾರ್ಥಕ ಆಯ್ತು ಬಿಡ್ಲ. ನಿಜವಾಗ್ಲು ಇಂತ ಸೊಸೆನ್ ಪಡೆಯೋದಕ್ಕೆ ನೀನು ಪುಣ್ಯ ಮಾಡಿದ್ದೆ ಕಣವ. ಹೌದೌದೌದು, ನೀನ್ ಹೇಳಕ್ಕೆ ದಿಟ್ಟಾನೇ ಇರ್ತದೆ ಕಣ್ಬಿಡು. ಆಯ್ತು ಕಣ್ ತಾಯವ್ವ, ಬಾವಯ್ಯ ಬಂದ್ರೆ ಹೇಳ್ಬಿಡು, ಬಂದಿದ್ದ ಮಾತಾಡ್ಸ್ಕೊಂಡು ಹೋಗವನೇ ಅಂತ ಅನ್ಬಿಟ್ಟು ಕಿಟ್ಟಪ್ಪ ಬರ್ಲ ಇಲ್ಲಿ ಬೇಸ್ ಕಡ್ಲ. ಒಳ್ಳೆ ಹುಡುಗಿದ ನೋಡ್ಕೊಂಬಿಟ್ಟಿದ್ಯ ನೋಡು, ಒಂದ್ಸತಿ ಅವಳನ್ನು ಕರ್ಕೊಂಡು ಮನೆಗೆ ಬಾ. ನಿಮ್ಮ ಮತ್ತೆಗೂ ಖುಷಿ ಆಗ್ತದೆ, ಕೋಪ ಇಲ್ಲ. ಇವಳು ನೋಡಿದ ತಕ್ಷಣ ಕರ್ಗಾಬಿಡ್ತದೆ. ಬರ್ತೀನಿ ಕಣವ್ವ. ಓ ಅಜ್ಜವ್ವ ನಮಸ್ಕಾರ, ಚೆನ್ನಾಗಿದ್ದೀರೋ? ಆರೋಗ್ಯ ಹೆಂಗದೆ? ತಾಯ್ತು ಬಿಡಿ, ನಾನು ಬರ್ತೀನಿ ಕಣಪ್ಪ, ಬರ್ತೀನಿ ಕಣವ. ಮಧ್ಯಾಹ್ನದವರೆಗೂ ಇದ್ದು ಸಿಹಿ ಊಟ ಮಾಡ್ಕೊಂಡು ಹೋಗ್ಬೋದಿತ್ತಲ್ಲ. ನೀನು ಇಷ್ಟು ಹೇಳ್ದಲ್ಲವ್ವ, ಸಿಹಿ ಊಟ ಮಾಡ್ದಂಗೆ ಆಗೋಯ್ತು ಬಿಡು. ಬರ್ತೀನಿ ಕಣವ್ವ, ಅಲ್ಲಿ ನಾನು ಬರ್ತೀನಿ ನಡಿ. ತಪ್ಪಿಸ್ಕೋಬಿಟ್ಟೆ, ಆದ್ರೆ ಈ ರುಕ್ಮಣಿ ಯಾಕೆ ಉಲ್ಟಾ ಬಿಡದ್ಲು ಅಂತ ನಂಗೆ ಗೊತ್ತಾಯ್ತಿಲ್ವಲ್ಲ. ಆದಷ್ಟು ಬಿರ್ನೆ ಇದನ್ನ ತಿಳ್ಕೋಬೇಕು. ರುಕ್ಮಿಣಿ, ರುಕ್ಮಿಣಿ ಅಕ್ಕ, ನನ್ಗಂತೂ ನಿಂಗೆ ಆಶೀರ್ವಾದ ಮಾಡದೆ ಜಗಳ ಮಾಡ್ಬಿಡ್ತಾರೋ ಅಂತ ಭಯ ಆಗೋಗಿತ್ತು. ಆದರೂ ನಿಂಗೆ ಸಾನೆ ಧೈರ್ಯ ಐತೆ ಬಿಡವ್ವ, ಒಂದೇ ನಿಮಿಷದಾಗ ಅವ್ರನ್ನ ಕರಗಿಸ್ಬಿಟ್ಟೆ. ಅಕ್ಕ, ನನಗೇನೋ ಅವರು ನೀವು ಹೇಳಿದಷ್ಟು ಕೆಟ್ಟವರಲ್ಲ ಅಂತ ಅನ್ಸುತ್ತೆ. ಅವರು ಒಳ್ಳೆಯವರಾಗಿರೋದ್ರಿಂದಾನೆ ನಮಗೆ ಮನಸಾರೆ ಆಶೀರ್ವಾದ ಮಾಡಿದ್ದಾರೆ. ರುಕ್ಮಿಣಿ, ನಿನ್ನ ಮುಂದೆ ಏಟೇ ಕೆಟ್ಟವ್ರು ನಿಂತ್ಕೊಂಡ್ರು ಅವ್ರು ಒಳ್ಳೆಯವರಾಗ್ತಾರೆ ಬಿಡವ್ವ. ಆದರೆ ಅವ್ರ ಮಗಳವಳಲ್ಲ, ಅವಳು ಸಾನೆ ಕೈಯಾಳಿ, ಅವಳ ನಾಲ್ಗೆ ಎದುರಿಗೆ ಯಾರೂ ಗೆಲ್ಲಕ್ಕಾಗಕ್ಕಿಲ್ಲ. ದೊಡ್ಡವರು ಚಿಕ್ಕವರು ಅಂತ ನೋಡದೆ ಬಾಯಿಗೆ ಬಂದಾಗ ಮಾತಾಡ್ತಾಳೆ. ಪುಣ್ಯಕ್ಕೆ ನಿನ್ನಿಂದ ಅವಳು ಕಿಟ್ಟಪ್ಪನ ಮದುವೆ ಮಾಡಿಕೊಂಡು ಈ ಮನೆಗೆ ಸೊಸೆಯಾಗಿ ಬರೋದು ತೆಪ್ಪೋಯ್ತು. ನಾನು ಅವಳ ಕಾಟದಿಂದ ತೆಪ್ಪಿಸ್ಕೊಂಬಿಟ್ಟೆ. ರುಕ್ಮಿಣಿ, ಅದ್ಯಾವರು ನಿನ್ನನ್ನು ಕಳಿಸ್ಬಿಟ್ಟು ನನ್ನೂ ನನ್ನ ಕೂಸನ್ನೂ ಉಳಿಸ್ಬಿಟ್ಟ. ಸರಿಯಾಗಿ ಬಣ್ಣ ಬದಲಾಯಿಸೋ ಉಸಿರುವಳ್ಳಿ ಕಣವ್ವ ನೀನು. ನಿನಗೆ ಎಂತ ಪ್ರಶಸ್ತಿ ಕೊಟ್ಟರು ಸಾನೆ ಕಮ್ಮಿ ಬಿಡು ರುಕ್ಮಣ್ಣಿ. ನನ್ನ ಮಗನ ಮ್ಯಾಕೆ ನಿನ್ನ ಮನಸ್ಸಿನಾಗೆ ಸೇರಿಟ್ಕೊಂಡು ನಮ್ಮ್ಯಾಕೆಲ್ಲ ಕತ್ತಿ ಮಸ್ಕೊಂಡು ಹೊರಗಡೆ ಎಲ್ಲರೆದ್ರಿಗೂ ಸಾನೆ ಒಳ್ಳೆಯವಳು ಅನ್ನಂಗೆ ನಾಟಕ ಆಡ್ಬಿಟ್ಟಲ್ಲವ್ವ. ಒಂದು ಗೆಪ್ತಿ ಮಡಿಕೋ,
ಈ ನಿನ್ ನಾಟಕ ಸಾನೆ ದಿವಸ ಉಳಿಯಕ್ಕಿಲ್ಲ ಕಣೆ. ಈ ನಿನ್ ನಾಟಕದ ಮುಖವಾಡನ ಕಿತ್ತ ಬಿಸಾಕಿ ನೀನ್ ಆಡ್ತಾ ಇರೋ ನಾಟಕಕ್ಕೆ ಪರದೆ ಎಳ್ದೆ ಎಳಿತೀನಿ. ಆ ಯಾಕೆ ಯಾವಾಗ್ಲೂ ನಾನು ಹೆಂಡ್ರಿಂದ ಬಿದ್ದು ಅವಳು ಕಾಲು ಹೇಳಕ್ ನೋಡ್ತೀನಿ ನೀನು? ಹಾ, ಅವಳು ಒಳ್ಳೆತನ ನಿಂಗೆ ಯಾಕೆ ಅರ್ಥ ಆಗಿಲ್ಲ ಅಂತೀನಿ. ಯಾರಲ್ಲ ಒಳ್ಳೆಯವಳು, ಏನಾಗದೆ ಅಂತ ನಿನಗೆ? ಒಂದಿನಾನು ನಿನ್ನ ಜೊತೆ ಸಂತೋಷವಾಗಿ ಬಾಲಾಟ ಮಾಡ್ತಿರೋ ಅವಳು ಈಗ ನಮ್ಮ ಮಣ್ಣಿನವರಿಗೆ ಸಾನೆ ಅನ್ಯೂನ್ಯವಾಗಿದೆ ಅಂತ ತೋರಿಸ್ಕೊಳ್ಳೋಕ್ಕೋಸ್ಕರ ಓಹೋ ನಿನ್ನ ಕೈ ಹಿಡ್ಕೊಂಡು ಕರ್ಕ ಬಂದಿದ್ದೇನು, ಕಾಲ್ ನಮಸ್ಕಾರ ಮಾಡ್ಕೊಂಡಿದ್ದೇನು, ಬೈಯೋ ಬಾಯಿನಾಗೆ ಆಶೀರ್ವಾದ ತಗೊಂಡಿದ್ದೇನು. ಅವಳು ಆಡೋದು ಗೋಲಿ ಆಡೋ ಸಣ್ಣಗಳಿಗೂ ಗೊತ್ತಾಯ್ತದೆ ನಾಟಕ ಅಂತ. ಅಲ್ಲ ಕಣ್ ಕಿಟ್ಟಪ್ಪ, ಬೆಳೆದು ಈಟು ದೊಡ್ಡವನಾಗಿದೆಯೇ ನೀನು ತಿಳಿಯಕ್ಕಿಲ್ವಾ? ಯಾಕಂದ್ರೆ ನನಗೆ ಅವ್ರ ಬಗ್ಗೆ ಪಿರುತಿ ಐತೆ, ನಂಗೆ ದ್ವೇಷ ಇಲ್ಲ. ಮೊದಲು ನೀನು ನೋಡೋ ನೋಟ ನೆಟ್ಟಿಗೆ ಮಾಡ್ಕ, ಎಲ್ಲ ಸರಿ ಹೋಯ್ತದೆ. ಕಿಟ್ಟಪ್ಪ ಏನ್ಲ ಆಗದೆ ನಿನ್ಗೆ, ಯಾಕೆ ಮಾತಾಡ್ತಿದ್ಯ? ನೀನು ಗೌಡ್ ರಂಪ್ತದವನು ಕಂಡ್ಲ, ಹುಲಿ ಹುಲಿ ಇದ್ದಂಗೆ ಇರ್ಬೇಕು, ಎಂಡ್ರನ್ನ ರಾಜ ಆಳ್ದಂಗೆ ಆಳ್ಬೇಕು ಕಂಡ್ಲ. ಹಿಂಗೆ ಅವಳು ಹೇಳೋದಕ್ಕೆಲ್ಲ ತಲೆ ಆಡಿಸ್ಕೊಂಡು ಆಳು ಬದುಕ್ದಂಗೆ ಬದುಕ್ಬಾರ್ದು ಕಂದ್ ಕಿಟ್ಟಪ್ಪ. ಸಾಕು ಸುಮ್ಕಿರವ, ಇಷ್ಟು ದಿನ ಗೌಡ್ ರಂಪ್ಸೋನು ದೊಡ್ಡ ಶ್ರೀಮಂತ್ರ ಮಗ ಅಂತ ಹೇಳ್ಕೊಂಡಾಡ್ತಿದ್ದೆ, ಏನ್ ಲಾಭ ಬಂತು? ಜನ ನನ್ನ ಒಡ್ಡ ಹೊರಟ ರೌಡಿ ಅಂತ ಜಂತುಳ ಜಂತುಳ ನೋಡಿದ್ರು ನೋಡೋರು. ಆದ್ರೆ ಈಗ ರುಕ್ಮಿಡಿ ಅವ್ರ ಮದ್ವೆ ಆದ್ಮೇಕೆ ಅವ್ರು ಕಲ್ಸಿರೋ ನಾಲ್ಕು ಅಕ್ಷರದಿಂದ ನನ್ನ ಮನುಷ್ಯನ ತರ ನೋಡಿ ಮರವಾದೆ ಕೊಡ್ತಾವ್ರೆ. ಅವ್ರ ಮೂರು ಜನನು ಸೇರ್ಕೊಂಡು ಅದೇನೇನು ಮೀಟಿಂಗ್ ಮಾಡ್ತಾ ಇದ್ರು, ಹೆಂಗೂ ಮದುವೆ ಮಾಡಕ್ ದುಡ್ಡಿಲ್ಲ, ಈಗಿರೋ ಬಂಗಾರದ ಬೆಲೆಗೆ ಎರಡೆರಡು ಸರ ಕದ್ರು ಸಾಕು, ಮದ್ವೆನು ಮಾಡಿ ಮಕ್ಕಳು ನಾಮಕರಣನು ಮಾಡ್ಬೋದು ಅಂತ ಮಾತಾಡ್ಕೊತ ಇದ್ದನ್ನ ನಾನೇ ಕೇಳಿಸ್ಕೊಂಡಿವ್ನಿ ಅಂತೀನಿ. ಸುಳ್ಳು ಇವ್ರು ಹೇಳ್ತಾ ಇರೋದಲ್ಲ ಸುಳ್ಳು ಮಾವಯ್ಯ, ನಾವು ನಿಜವಾಗ್ಲೂ ಆತರ ಮಾತಾಡಿಲ್ಲ. ಯಾವ್ದಮ್ಮಿ ಸುಳ್ಳು, ನನ್ನ ನಿನ್ ತಂಗಿ ನಮ್ಮ ಮನೆಗೆ ಬಂದಿದ್ ಸುಳ್ಳ, ಸೀರೆ ತೋರ್ಸೋ ನೆಪ ಮಾಡ್ಕೊಂಡು ನನ್ನ ಕೋಣೆ ಒಳಗೆ ಕಳ್ಸುತ್ತೋ ಸುಳ್ಳ.